ॐ श्री गणेशाय नमः। ॐ श्री गुरुभ्यो नमः। नमः सूर्याय, चंद्राय, मंगलाय, बुधाय च, गुरु शुक्र शनिभ्यश्च, राहवे केतवे नमः। नमस्ते अष्टो आचार्य गुरुजी यूट्यूब चानल तमगेलू स्वागत। इवतन वीडियो ना वृषभ राशिया वार भविष्य नोड़ आगस्ट इपत् आगस्ट इपत् आगस्ट इपत् इपत्वे वृषभ राशिया भविष्य आरंभद दिन अरे इपत् तारीख भानवर वृषभ राशि के वो उत्तम फल सुवर्ण अवकाश है आज भाग्योदय आगते निम्बल कार्यक्रम सद्धियां इष्ट केस यशस्सुगो जो बंधु मित्र प्रशंसे शुरुमे बंधु इन मन याद शुभ कार्य अथवा समारंभ के आज नांद आगद अथवा नहीं याद समारंभ भागवंतु इन केव दूर प्रवास योग अथवा यात्रा क्षेत्र योग इलाल चलते इन आ दिवस उत्तम भोजन अवकाश इपत् चलते जो मन गृहिणी संभ्रम वातावरण यहाँ वस्तु अथवा वस्त्राभर अगर उपयुक्त वस्तु खरीदी योग इन अनिरीक्षित ये बंधु अथवा नेंटर बंद अद्रेन सतोष मीडिया आगुंत योग इवेल चेना भानवर इपत् वर्ष चेना बड़स्क इन इपत् तारीख इपत् सोमवार सोमवार निम्हे स्वल्प मिश्र फल कहते सोमवार दिन स्वल्प मिश्र फल उल्ते वृत्ति व्यापार तौंद स्वल्प आलस्य सोमवार बरबू जो सण पुट हणकिन विचार नष्टो अथवा योजने स्वल्प खर्चु आदि हेच्चुद्ध अथवा हणकु बर आदि बर स्वल्प विलंबा मत मुदे बंतु स्वल्प मुंदे आगते हणकिन विचार अगर स्वल्प अब पोस्टोनमेंट आगुंत साध्यते इपत् तारीख इन इपत्मू मंगलवार मंगलवार सामान्य फल है आरोग्य सण पुट तौंद बर साध्य है आ दिवस निम्हे तले नो बे तले नो अथवा कणु नो बंधद अथवा इ एन टी अथवा किवी मोगु कणु इत्यादि संबंध यार सण पुट नो का साध्यते इन स्वल्प रोग हिन्ले अगर बी पी शुगर आदि स्वल्प अद्वि तोरसबाद बी पी स्वल्प हेच्चा सुस्त आगुंतुला सत्य इपत्मू तारीख मंगलवार वृषभ राशि इन बुधवार दिन इपत्ना तारीख 24th 24 तारीख भाला वाले शुभ फल अन्वे आदि निम्बेलास कार्य जय आगते इन यार इलेक्ट्रॉनिक मीडिया अरे बेरे बेरे रीतिया टी वी इबाद अथवा सिनेमा इबाद ये रंग इलेक्ट्रॉनिक मीडिया सॉफ्टवेयर फील्डल बैंकिंग फाइनेंस इत्यादि मावे अथवा ब्यूटी के संबंध अगर फैंसी स्टोर ब्यूटी पार्लर इत्यादि नडसोवरिगे इवरिगे कॉस्मेटिक मारोवरिगे इवरिगे बहुत उत्तम अवकाश 24 तारीख बुधवार बरुत्ते आदेश निम्मेल्ल केलसगारिगे सिद्धियागुंतदु गुरुबल उत्तम फल बुधन उत्तम बुधन उत्तम अनुग्रहद फल एल्लवू निमगे आदेश बहुत चेन्नागि केलस माडुत्ते इवेल्ल इरोदरिंद निम्म ओंदु एनादरू स्वंत उद्यम माडि बहुत ओंदु चेन्नागिदे इन्नु स्वंत उद्यम अल्लदे ई बेबे हेळिद रंगदल्लि केलस माडोवरिगे नौकरिगे एंप्लॉयीगळिगे एल्लरिगू आदेश उत्तम फल आगुत्ते लाभ ಆದಾಯ ಬರುವಂಥದ್ದು ಕೆಲಸ ಕಾರ್ಯಗಳು ನಿಮ್ಮ ಹೊರವಾಗಿ ಆಗುವಂಥದ್ದು ಯಾವುದಾದ್ರು ಡಿಮ್ಯಾಂಡ್ ಅಂದರೆ ಯಾವುದಾದ್ರು ನಿಮ್ಮ ನಿಮ್ಮ ಹಿರಿಯ ಅಧಿಕಾರಿಗಳಲ್ಲಿ ಯಾವುದಾದ್ರು ನಿಮ್ಮ ಅದನ್ನು ಅರ್ಜಿಗಳನ್ನು ಸಲ್ಲಿಸಿದರೆ ಅಥವಾ ನಿಮಗೆ ಫೇವರ್ ಮಾಡಬೇಕಾದ್ರೆ ಅದು ಫೇವರ್ಗಳು ಎಲ್ಲ ಆಗುತ್ತೆ ಗೃಹಿಣಿಯರಿಗೂ ಈ ಬುಧವಾರದಿಂದ ಚೆನ್ನಾಗಿರುತ್ತೆ ಇನ್ನು 28 ತಾರೀಕು ಗುರುವಾರ ಗುರುವಾರ ನಿಮಗೆ ಶುಭ ಫಲ ಆಗುವಂಥ ದಿನ ಬುಧವಾರ ಆದ ನಂತರನೇ ಈ ಗುರುವಾರವೂ ಬಹಳ 28 ತಾರೀಕು ಸಹ ಶುಭ ಫಲಗಳಾಗುತ್ತವೆ ಪ್ರಯಾಣದಲ್ಲಿ ಶುಭ ಆಗುವಂಥದ್ದು ಅದು ದಿಢೀರಾಗಿ ಒಂದು ದೂರ ಪ್ರಯಾಣಕ್ಕೆ ಒಂದು ನೀವು ಯೋಜನೆ ಮಾಡುವಂಥದ್ದು ಅಥವಾ ವಿದೇಶಗಳಿಗೆ ಯಾರು ಅಪೇಕ್ಷೆ ಪಡೆದ್ರೆ ವಿದೇಶದಿಂದ ನಿಮಗೆ ಅವಕಾಶಗಳು ಬರುವಂಥದ್ದು ವಿದೇಶದ ಪ್ರಯಾಣ ಮಾಡುವಂಥ ಪಾಸ್ಪೋರ್ಟ್ ವೀಸಾಗಳು ಇತ್ಯಾದಿಗಳ ಕೆಲಸಗಳಿಗೆ ಸಾಮಾನ್ಯವಾಗಿ ನೆರವೇರುವಂಥದ್ದು ಇನ್ನು ಯಾರಿಗಾದರೂ ಈ ದಿನ ಕೋರ್ಟ್ ಕಚೇರಿ ಕೆಲಸ ಸರ್ಕಾರಿ ಇಲಾಖೆ ಕೆಲಸಗಳು ಇದನ್ನು ಮಾಡಿಸ್ಕೊಳ್ಬೋದು 24 25 ಎರಡು ದಿನ ಈ ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿಗಳಿಗೆಲ್ಲ ಚೆನ್ನಾಗಿದೆ ಇನ್ನು 28 ತಾರೀಕು ಯಾರ್ಯಾರು ಈ ಕೃಷಿ ಮಾಡ್ತಾರೋ ಈ ವೃಷಭ ರಾಶಿಯವರು ಕೃಷಿ ಫಾರ್ಮಿಂಗ್ ಎಲ್ಲ ಮಾಡೋರಿಗೆ ಯಾವುದಾದ್ರೂ ಒಂದು ಉತ್ತಮ ಯೋಜನೆಗಳನ್ನು ಲಾಭ ಸಿಗುವಂಥದ್ದು ಅಥವಾ ಯಾವುದಾದ್ರೂ ನಿಮಗೆ ಒಂದು ಉತ್ತಮ ದೊಡ್ಡ ಬೇಡಿಕೆ ಬರುವಂಥದ್ದು ನಿರಂತರ ಬೇಡಿಕೆ ಬರುವಂಥದ್ದು ಇವೆಲ್ಲ ಆಗುವಂಥದ್ದು ಅಥವಾ ಹಳೆ ನಿಮ್ಮ ಸ್ಥಾನಗಳಿದ್ರೆ ಇವತ್ತು ತೀರಿಸುವಂಥ ಯೋಗ ಎಲ್ಲ ಬರುತ್ತೆ 28 ತಾರೀಕು ವೃಷಭ ರಾಶಿಗೆ ಇನ್ನು 26 ತಾರೀಕು ಶುಕ್ರವಾರ ಶುಕ್ರವಾರ ದಿನ ಸಹ ನಿಮಗೆ ಲಾಭ ಆದಾಯಗಳು ಚೆನ್ನಾಗಿರುತ್ತೆ ಶುಕ್ರ ಅನುಗ್ರಹ ಬಹಳ ಅತ್ಯುತ್ತಮವಾಗಿದೆ ಶುಕ್ರ ಅನುಗ್ರಹ ಚೆನ್ನಾಗಿರೋದ್ರಿಂದ ಆ ದಿವಸ ನಿಮಗೆ ಹಣಕಾಸಿನ ಹರಿವು ಆಕಸ್ಮಿಕ ಧನಲಾಭ ಆಗುವಂಥದ್ದು ಅಥವಾ ಹಿಂದೆ ತೊಡಗಿಸಿದಲ್ಲಿ ಈಗ ಲಾಭಾಂಶ ಬರುವಂಥದ್ದು ಅಥವಾ ಹಿಂದೆ ನಿಮಗೆ ಯಾರಾದರೂ ಕೊಟ್ಟ ಹಣದಲ್ಲಿ ಈಗ ನೀವು ಕೊಟ್ಟಿದ್ದ ಹಣ ಈಗ ಬಾಕಿ ಬರಬೇಕಾದ್ರೆ ಆ ದಿವಸ ಬರುವಂಥದ್ದು ಅಥವಾ ನೀವಾಗಿ ಇದನ್ನು ಕೇಳಬೇಕು ಕೇಳಿದಾಗಲೂ ಈಗ ಇವತ್ತು ಈ ದಿನ ಮಾಡಿ ಸ್ವಲ್ಪ ಹಣಗಳೆಲ್ಲ ಸಿಗುವಂಥ ಅಥವಾ ಅವರೊಂದು ಟೈಮ್ ಕೊಟ್ಟು ಆ ಟೈಮಲ್ಲಿ ನೀವು ಹಣ ಭಾರಿ ಪಾವತಿಗೆ ಒಂದು ವೈದ್ಯ ಕೊಟ್ಟು ಬರುವಂಥದ್ದು ಇವೆಲ್ಲ ಸಾಧ್ಯತೆ 25 ಶುಕ್ರವಾರ ವರ್ಷ ರಾಶಿಯಾಗಿದೆ ಹಾಗಾಗಿ ಬುಧವಾರ ಗುರುವಾರ ಶುಕ್ರವಾರ 24 25 26 ಮೂರು ದಿನಗಳನ್ನ ನೀವು ಚೆನ್ನಾಗಿ ಬಳಸ್ಕೊಳ್ಳಿ ನಿಮ್ಮ ಎಲ್ಲ ಕಾರ್ಯ ಸಾಧನೆಗಳನ್ನು ಮಾಡಿಕೊಳ್ಳುವಂಥದ್ದು ಅಲ್ಲದೆ ವಿದ್ಯಾರ್ಥಿಗಳು ಸಹ ಹಾಗೆ ಈ ಮೂರು ದಿನಗಳು ನಿಮ್ಮ ವಿದ್ಯಾರ್ಥಿಗಳ ಸಾಧನೆಗೆ ಪ್ರಶಸ್ತಿ ಪ್ರಶಂಸೆಗಳು ಬರುವಂಥ ಸಾಧ್ಯತೆ ಇರುತ್ತೆ ಅಥವಾ ನೀವು
ಮಾಡಿದ ಪ್ರಯತ್ನಕ್ಕೆ ಸಾಫಲ್ಯತೆ ಬರುವಂಥದ್ದು. ಇನ್ಯಾರು ಈ ರಿಸರ್ಚ್ ವರ್ಕು ಸಾಹಿತಿಗಳು, ಇವರು ಪೋಯೆಟ್ಸ್ ಎಲ್ಲ ಇರ್ತಾರಲ್ಲ, ಕವಿಗಳು ಸಾಹಿತಿಗಳು, ಅವರಿಗೆ ಸಹ ಈ ಮೂರು ದಿನಗಳಲ್ಲಿ ಒಂದು ಯಾವುದೇ ಒಂದು ಶುಭ ಸೂಚನೆ, ಶುಭ ಸುದ್ದಿ ಬರುತ್ತೆ, ಅಥವಾ ಯಾವುದೊಂದು ಒಂದು ಇದರಲ್ಲಿ ಸಮ್ಮೇಳನದಲ್ಲಿ ಭಾಗವಹಿಸುವಂಥ ನಿಮಗೆ ಆಯ್ಕೆ ಆಗುವಂಥದ್ದು, ಅಥವಾ ನಿಮ್ಮ ಒಂದು ಪ್ರಶಸ್ತಿಗೆ ಆಯ್ಕೆ ಆಗುವಂಥ ಇವೆಲ್ಲ ಶುಭ ಸುದ್ದಿಗಳು ಆ ದಿವಸ ಬರಲಿವೆ ವೃಷಭ ರಾಶಿಯವರಿಗೆ. ಇನ್ನು ಕೊನೆ ವಾರದ ಕೊನೆ ದಿನ 27ನೇ ತಾರೀಕು ಶನಿವಾರ, ಶನಿವಾರ ಸ್ವಲ್ಪ ಮಿಶ್ರ ಫಲ ಬರುತ್ತೆ. ಆ ದಿವಸ ನಿಮಗೆ ಯಾವುದಾದ್ರೂ ಮಾತಿನ ಚಕಮಕಿ ಆಗುತ್ತೆ, ವಿಶೇಷವಾಗಿ ಹಿರಿಯರಲ್ಲಿ ಮಾತಿನ ಚಕಮಕಿ ಬರುವಂಥದ್ದು, ಅಥವಾ ಯಾವುದೋ ಒಂದು ಬಂಧು ಮಿತ್ರರು ನೀವು ಮಾಡಿದ ಮಾತಿಂದ ಅವರು ಬೇಜಾರಾಗುವಂಥದ್ದು, ಇಲ್ಲದೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಪೋಸ್ಟ್ ಹಾಕಿರ್ತಾರೆ, ಸೋಷಿಯಲ್ ಮೀಡಿಯಾದ ಪೋಸ್ಟ್ನಿಂದ ಅವರಿಗೆ ಕೆಲವೊಬ್ಬರಿಗೆ ಮನಸ್ಸಿಗೆ ಒಂದು ನಿಮ್ಮ ಪರವಾಗಿ ಏನಂದರೂ ನಕಾರಾತ್ಮಕ ಭಾವನೆ ಬರುವಂಥದ್ದು, ಇವೆಲ್ಲ ವಿಚಾರ ಸ್ವಲ್ಪ ಹೆಚ್ಚಿರಾಗಿರಬೇಕು. ಜೊತೆಗೆ ನಿಮಗೆ ಸಹ ಸ್ವಂತವಾಗಿ ನಿಮಗೆ ಚಿಂತೆಗಳು ಯಾವ ದಿವಸ ಹೆಚ್ಚಾಗುತ್ತೆ, ಮತ್ತು ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಶೀತ, ನೆಗಡಿ, ಜ್ವರ ಇತ್ಯಾದಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಶನಿವಾರದಲ್ಲಿ ಸ್ವಲ್ಪ ಆರೋಗ್ಯದ ಕಡೆ ಗಮನ, ಮತ್ತು ಮಾತಿನ ಕಡೆ ಸ್ವಲ್ಪ ನಿಗಾ ವಹಿಸಿಕೊಂಡ್ರೆ ವೃಷಭ ರಾಶಿಯರಿಗೆ ವಾರದಲ್ಲಿ ಚೆನ್ನಾದ ಫಲ ಆಗುತ್ತೆ. ಹೀಗಾಗಿ ನಿಮಗೆ ನೋಡಿ ನಾಲ್ಕು ದಿನಗಳು ಬಹಳ ಚೆನ್ನಾಗಿ ವಾರದ ಶುಭ ದಿನಗಳು ನಿಮಗೆ 21, 24, 25, 26 ಆ ನಾಲ್ಕು ದಿನಗಳು ನಿಮಗೆ ಚೆನ್ನಾಗಿದೆ. ಆ ನಾಲ್ಕು ದಿನಗಳು ಚೆನ್ನಾಗಿ ಬಳಸಿಕೊಳ್ಳಿ. ನಿಮಗೆ ಪೂರಕವಾದ ಬಣ್ಣಗಳು ಈ ವಾರದ ಮಟ್ಟಿಗೆ ಬಿಳಿ ಬಣ್ಣ ನಮಗೆ ಬಹಳ ಪೂರಕವಾಗುತ್ತೆ, ಅಂದರೆ ಶುಭ್ರ ಬಿಳಿ ಜೊತೆಗೆ ಹಸಿರು ಬಣ್ಣನೂ ನಮಗೆ, ಅಂದರೆ ಗಿಣಿ ಹಸಿರು ಹೇಳ್ತಾರೆ, ಗಿಣಿ ಹಸಿರು, ಲೈಟ್ ಗ್ರೀನ್, ಲೈಟ್ ಗ್ರೀನ್ ಕಲರ್ ನಿಮಗೆ ಬಹಳ ಪೂರಕವಾಗಿ ಆಗುತ್ತೆ. ಜೊತೆಗೆ ಗುಲಾಬಿ ಬಣ್ಣ, ರೋಸ್ ಕಲರ್, ರೋಸ್ ಕಲರ್ ಅಂತ ಹೇಳ್ತಿಲ್ಲ ಅಂತ ಗುಲಾಬಿ ಬಣ್ಣ ಅಂತ ಅದು ಪಿಂಕ್ ಕಲರ್ ಸಹ ನಿಮಗೆ ಬಹಳಷ್ಟು ಪೂರಕವಾಗಿ ಆಗುತ್ತೆ. ಆ ಮೂರು ಬಣ್ಣಗಳನ್ನು ಚೆನ್ನಾಗಿ ನೀವು ಉಪಯೋಗ ಮಾಡ್ಕೊಳ್ಬೋದು. ಇನ್ನು ನಿಮಗೆ ಶುಭ ಸಂಖ್ಯೆಗಳು, ಶುಭ ಸಂಖ್ಯೆಗಳು ನಿಮಗೆ 6 ಮತ್ತು 2, 6 ಮತ್ತು 2 ಸಂಖ್ಯೆಗಳು ಈ ವಾರದಲ್ಲಿ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡುತ್ತೆ. 6, 2 ಸಂಖ್ಯೆಯನ್ನು ಚೆನ್ನಾಗಿ ಬಳಸಿಕೊಳ್ಳಿ. ಜೊತೆಗೆ ಯಾವುದಾದ್ರೂ ಸಣ್ಣ ಪುಟ್ಟ ತೊಂದರೆಗಳ ನಿವಾರಣೆಗೆ ನೀವು ನಿಮ್ಮ ಮನೆ ದೇವರು, ಕುಲದೇವರ ಜೊತೆಗೆ ಗಣೇಶನ ಭಕ್ತಿ ಮಾಡುವಂಥದ್ದು, ಶ್ರೀಕೃಷ್ಣನ ಭಕ್ತಿ ಮಾಡುವಂಥದ್ದು, ಅಥವಾ ಮಹಾಲಕ್ಷ್ಮಿ ತಾಯಿ ಭಕ್ತಿ ಮಾಡುವಂಥದ್ದು, ಇದಕ್ಕೆ ವಿಷ್ಣುವಿಗೆ ಸಂಬಂಧಪಟ್ಟ ಅಥವಾ ಕೃಷ್ಣನಿಗೆ ಸಂಬಂಧಪಟ್ಟ ಸ್ತೋತ್ರಗಳು ಓದಂತು, ಮಹಾಲಕ್ಷ್ಮಿ ಅಷ್ಟಕ, ಮಹಾಲಕ್ಷ್ಮಿ ಅಷ್ಟೋತ್ತರ ಇತ್ಯಾದಿಗಳನ್ನು ಪಠನೆ ಮಾಡುವುದು, ಇವೆಲ್ಲ ಮಾಡೋದ್ರಿಂದ ವೃಷಭ ರಾಶಿಯವರಿಗೆ 21ರಿಂದ 27ರ ವಾರದ ಅವಧಿಯಲ್ಲಿ ಎಲ್ಲ ಚಿನ್ನದ ಫಲಗಳಾಗುತ್ತವೆ. ನಿಮ್ಮ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದರು ಮತ್ತೊಮ್ಮೆ ಅನಂತ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು, ಸಬ್ಸ್ಕ್ರೈಬ್ ಮಾಡಿ ಈ ಜ್ಯೋತಿಷ್ಯ ಹಾಗೂ ಧಾರ್ಮಿಕ ವಿಚಾರ ಪ್ರಸಾರದಲ್ಲಿ ನಿಮ್ಮೆಲ್ಲರ ಸಹಕಾರ ಕೃತಜ್ಞತೆ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.